ಎಲ್ಲಿರುವ ಕಾಡು ಹಾಲಿನ ಕೆನೆಯನ್ನೇ ಒದ್ದಂತಿರುವ ಬೆಟ್ಟ ಗೋಮಾತೆಯ ಮಡಿಲಿಗೆ ಬಿದ್ದಿರುವ ಮಂಜಿನ ಹನಿಗಳು ಸೂರ್ಯನ ಕಿರಣ ಸೋಕಿಸುವ ಮುತ್ತು ಹೂಬಳ್ಳಿಯ ದುಂಡನೆಯ ಮಲ್ಲಿಗೆ ಮೊಗ್ಗು ಮೇಲೆ ಅರಳಿ ನಿಂತಿರುವ ದುಂಡನೆಯ ಮಲ್ಲಿಗೆ ಮೊಗ್ಗು ಅರಳಿ ನಿಂತಿರುವ ಬಾನನ ಮಗ ರಂಧ ಈರಿ ಎಂದು ಕರೆಯುವ ಜಯಕಾರನಾದ ದನಿಯಿಂದ ಇದನ್ನೆಲ್ಲವನ್ನು ನೋಡಿದರೆ ನನ್ನ ಮನಸ್ಸಿಗೆ ಮಂದ ಆಸೆ ಮೂಡಿ ನನ್ನ ಪ್ರೇಮದ ರಾಣಿ ನೆನಪಿಗೆ ಬರುತ್ತಿದ್ದಾಳೆ. ಎಲ್ಲರೂ ಬಾನನ್ನ ಪ್ರೇಯಿಸಿ ಬೇಗ ಬಾ. ಆಕಾಶದಲ್ಲಿ ಹೊಳೆಯುವ ಹುಣ್ಣಿಮೆಯ ಚಂದಿರನಂತೆ ಕಾಣಿಸುತ್ತಿರುವೆಯಲ್ಲ. ನೀನೇನು ಕಡಿಮೆ ಪ್ರಿಯೆ, ದೇವಲೋಕದಿಂದ ಅಪ್ಸರೆಯಂತೆ ಬಾನಿಂದ ದರಿಗಿಳಿದು ಬಂದಾಗಿದೆ ನಿನ್ನ ಚಂದನದ ಚೆಲುವು. ಮೆಲಗುವ ಚಂದಿರನಂತಿರುವ ನಿನ್ನ ದುಂಡನೆಯ ಮುಖ, ಕಿತ್ತಿ ತೀಡಿದಂತೆಯೇ ನಿನ್ನ ಕಣ್ಣಿನ ಮೇಲಿರುವ ಹುಬ್ಬು, ಚಿಟ್ಟೆಯಂತಿರುವ ನಿನ್ನ ಕಣ್ಣಿನ ನೋಟ, ನಯನ ನಗು ಮಾವಿನ ತೋಟ ಮುಂಗುರಿಗೆ ಹಾರಾಡಿ ಹೇಳುತ್ತಿದೆ ನೀನೇ ರೂಪವತಿ ಎಂದು. ಸಾಕು ಮಾಡಿ ಚೇತನ್ ಈ ನಿಮ್ಮ ವರ್ಣನೆಯನ್ನು. ಯಾವಾಗ ನೋಡಿದರೂ ನನ್ನನ್ನು ವರ್ಣನೆ ಮಾಡುತ್ತಾ ಕಾಲ ಕಳೆಯುತ್ತಿರಲ್ಲ. ಪ್ರಿಯೆ, ಸೂರ್ಯನ ಕಿರಣದಲ್ಲಿ ನಾವಿಬ್ಬರು ಕಾಮನ ಬಿಲ್ಲಾಗೋಣ, ಚಂದ್ರನ ಬೆಳಕಿನಲ್ಲಿ ನಾವಿಬ್ಬರು ತಾರೆಗಳಾಗಿ ಮಿನುಗೋಣ. ಈ ಜೋಡಿಯನ್ನು ನೋಡುವ ಪ್ರೇಮಿಗಳಿಗೆ ನಾವಿಬ್ಬರು ಮರೆಯದ ಸಂಕೇತವಾಗೋಣವೇ. ಚೇತನ್, ನೀನು ನನ್ನನ್ನು ಕೊನೆಯವರೆಗೂ ಇದೇ ರೀತಿ ಪ್ರೀತಿ ಮಾಡುವೆಯಾ? ಓ ನನ್ನಲ್ಲಿ ಕರುಣೆಯ ಕಣ್ಣಿನ ಕೋಮಲತೆಗೆ ಕಾವೇರಿ ತೀರದ ಕನಸಿನ ಗಳಿಸಿ ಪ್ರೀತಿಯ ಚುಂಬನ ತೋರುವ ನನ್ನ ನಲ್ಲೆಗೆ ಸೌಂದರ್ಯ ಒತ್ತಂತ ವದನ ದೇವತೆಗೆ ನನ್ನ ಪ್ರೀತಿಯನ್ನು ನೀಡುವೆ ಸದಾ ಕೊಡುಗೆಯಾಗಿ. ಚೇತನ್, ನಿನ್ನಂತ ಪ್ರಿಯತಮನನ್ನು ಪಡೆದ ನಾನೇ ಧನ್ಯಳು ಚೇತನ್. ಚೈತ್ರ, ಸದಾ ಬೀಸುವ ತಂಗಾಳಿ ಎಂದಿಗೂ ನಿಲ್ಲದು, ಸದಾ ಕಾಲ ಹರಿಯುವ ನದಿ ಎಂದಿಗೂ ನಿಲ್ಲದು. ಒಂದು ವೇಳೆ ಈ ಗಾಳಿಯೇ ನಿಂತರು, ಸದಾ ಕಾಲ ಹರಿಯುವ ನೀರೇ ನಿಂತರು, ನಾನು ನಿನ್ನ ಮೇಲಿನ ಪ್ರೀತಿ ನನ್ನ ತೊನಮಿನಗಳ ಹೆಸರಿರೋ ತನಕ ನಾನು ಸತ್ತರೂ ನನ್ನ ಆತ್ಮದಲ್ಲಿ ನಿನ್ನ ಪ್ರೀತಿ ಮಾತ್ರ ಶಾಶ್ವತವಾಗಿರುತ್ತದೆ. ಚೇತನ್, ನನ್ನ ಮನೆಗಿದ್ದ ಮಹಾರಾಜ ನೀನು. ನಿನ್ನಾಸೆಯಂತೆ ಆಗಲಿ ಚೇತನ್. ಒಂದು ಸುಂದರವಾದ ಗೀತೆ ಆಡೋಣವೇ? ಚೈತ್ರ, ಒಂದು ಸುಂದರ ಹೂವರಳ ನೇಸರ ಮುಖ್ಯ, ಅದೇ ರೀತಿ ನನ್ನ ಬರಡಾದ ಬಾಳಿಗೆ ಬೆಳಕಾಗಿ ಬರಲಿ ನನಗೆ ನಿನ್ನ ಜೊತೆ ನಿನ್ನ ಪ್ರೀತಿಯೇ ಮುಖ್ಯ. ಈ ಉದ್ಯಾನವನದ ಸುಂದರ ಪರಿಸರದಲ್ಲಿ ವಸಂತ ಮಾಸದಲ್ಲಿ ಚಿಗುರಿದ ಗಿಡ ಮರಗಳಲ್ಲಿ ಅರಳಿದ ಹೂವಿನ ಮಕರಂದ ಇರುವ ದುಂಬಿ ನೀನೇಕೆ ಆಗಬಾರದು?